ಆತ್ಮೀಯ ಬಿ ಎ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷಾ ವಿಷಯದ ಆನ್ಲೈನ್ ತರಗತಿಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ನಾವು ನಿಮ್ಮ ಕನ್ನಡ ಭಾಷಾ ವಿಷಯದ ಪದ್ಯಭಾಗದ ಮೂರನೆಯ ಪದ್ಯವಾದ ಔದಾದರ್ ಔದೆನ್ನಿ ಅಲ್ಲವಾದರ್ ಅಲ್ಲವೆನ್ನಿ ಎಂಬ ಕನಕದಾಸರ ಕೀರ್ತನೆಯನ್ನು ನೋಡೋಣ. ಆ ಕೀರ್ತನೆಯಲ್ಲಿ ಕನಕದಾಸರು ಯಾವ ರೀತಿಯಾಗಿ ಸಮಾಜಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಬರುವಂಥ ಗಾದೆ ಮಾತುಗಳು ಆಮೇಲೆ ನಡೆನುಡಿಗಳು ಯಾವ ರೀತಿಯಾಗಿದೆ ಎಂಬುದನ್ನು ಆ ಕೀರ್ತನೆಯನ್ನು ತಿಳಿದುಕೊಳ್ಳುವುದರ ಮೂಲಕ, ಅದನ್ನು ಓದುವುದರ ಮೂಲಕ ನಾವು ನೀವೆಲ್ಲ ತಿಳಿದುಕೊಳ್ಳೋಣ. ಇಲ್ಲಿ ಈ ಪದ್ಯದ ಶೀರ್ಷಿಕೆಯನ್ನು ನಾವು ಗಮನಿಸಿದಾಗ ಹೌದಾದರೆಹುದೆನ್ನಿ ಅಲ್ಲವಾದರ್ ಅಲ್ಲವೆನ್ನಿ, ಈ ಸಮಾಜದಲ್ಲಿ ವಿವಿಧ ರೀತಿಯ ಜನಗಳಿರ್ತಾರೆ. ಆ ವಿವಿಧ ರೀತಿಯ ಜನಗಳಿಗೆ ಅವರದೇ ಆದ ಒಂದು ಸ್ಥಾನಮಾನ ಇರ್ತದೆ. ಆ ಸ್ಥಾನಮಾನವಿರುವಂಥ ಜನಗಳು ಯಾವ ರೀತಿಯಾಗಿ ಸಮಾಜದಲ್ಲಿ ನಡೆದುಕೊಳ್ಳಬೇಕು, ಹೆಣ್ಣು ಯಾವ ರೀತಿಯಾಗಿರಬೇಕು, ಗಂಡು ಯಾವ ರೀತಿಯಾಗಿರಬೇಕು, ರಾಜನಾದವನು ಯಾವ ರೀತಿಯಾಗಿರಬೇಕು ಮತ್ತು ಸಮಾಜ ಅಂದರೆ ಯಾವ ರೀತಿಯಾಗಿರಬೇಕು, ಊರು ಯಾವ ರೀತಿಯಾಗಿರಬೇಕು ಎಂಬುದನ್ನು ತಿಳುವಳಿಕೆಯ ಮಾತನ್ನು ಈ ಕೀರ್ತನೆಯ ಮೂಲಕ ಕನಕದಾಸರು ನಮ್ಮ ನಿಮ್ಮಲ್ಲಿಗೆ ತಿಳಿಯಪಡಿಸ್ತಾ ಇದ್ದಾರೆ. ಅದಕ್ಕಾಗಿ ಆ ಕೀರ್ತನೆಯಲ್ಲಿ ಅವರು ಯಾವ ರೀತಿಯಾಗಿ ಅದನ್ನೆಲ್ಲ ತಿಳಿಸಿದ್ದಾರೆ ಅನ್ನೋದನ್ನು ನಾವು ಆ ಪದ್ಯವನ್ನು ನೋಡೋದ್ರ ಮೂಲಕ ತಿಳಿದುಕೊಂಡ. ಅದಕ್ಕಿಂತ ಮೊದಲು ನಾವು ಈ ಕನಕದಾಸರ ಬಗ್ಗೆ ಅವರ ಕೃತಿ ಪರಿಚಯವನ್ನು ಅವರ ಜೀವನ ಚರಿತ್ರೆಯನ್ನು ಕೂಡ ನಾವು ನೋಡೋಣ. ಮೊದಲನಾಗಿ ತಿಳಿದುಕೊಳ್ಳೋಣ. ಆತ್ಮೀಯರೇ, ಕನ್ನಡ ಸಾಹಿತ್ಯದಲ್ಲಿ ಕನಕದಾಸರಿಗೆ ಒಂದು ಬಹಳ ಪ್ರಮುಖವಾದ ಸ್ಥಾನಮಾನವಿದೆ. ಯಾಕಂದರೆ ಕನಕದಾಸರು ದಾರ್ಶನಿಕರಾಗಿ, ಕವಿಯಾಗಿ, ಸಾಹಿತಿಯಾಗಿ, ಆಡಳಿತಗಾರರಾಗಿ ಕೂಡ ಅಷ್ಟೇ ಅಲ್ಲದೆ ಅವರು ಕೀರ್ತನಕಾರರಾಗಿಯೂ ಕೂಡ ಉತ್ತಮವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಹೀಗಾಗಿ ಈ ಕನ್ನಡ ಸಾಹಿತ್ಯದಲ್ಲಿ ಅವ್ರದ್ದೊಂದು ಬಹುದೊಡ್ಡವಾದ ಸ್ಥಾನಮಾನ ಇದೆ ಅನ್ನೋದನ್ನು ಕೂಡ ನಾವೇನು ಮಾಡ್ತೀವಿ ಇಲ್ಲಿ ನೋಡ್ತಾರೆ. ಆಗಲೇ ಹೇಳಿದೆ ನಿಮಗೆ ದಾರ್ಶನಿಕರಾಗಿ ಅಂತ. ದಾರ್ಶನಿಕನಾಗಿರೋದ್ರೆ ಹೆಂಗಂದ್ರೆ ಅವರಲ್ಲಿ ಆ ಕೃಷ್ಣನನ್ನು ತಮ್ಮ ಆರಾಧ ದೈವನನ್ನು ಮಾಡಿಕೊಂಡು ಆಧ್ಯಾತ್ಮದ ದರ್ಶನವನ್ನು ಮಾಡಿದಂಥ ಕವಿ ಕನಕದಾಸರು. ಹೀಗಾಗಿ ದಾರ್ಶನಿಕರಾಗಿಯೂ ಕೂಡ ನಮಗೆ ಅವರು ಏನು ಮಾಡ್ತಾರೆ ಕಂಡು ಬರ್ತಾ ಇದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನೋಡ್ತಾ ಇದ್ದೀವಿ. ಇನ್ನು ಸಾಹಿತಿಯಾಗಿ ಅವರು ಸಾಹಿತಿಯಾಗಿಯೂ ಕೂಡ ನಮಗೆ ಉನ್ನತವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಸುಮಾರು 5 ಕೃತಿಗಳನ್ನು ರಚಿಸುವ ಮೂಲಕ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೂಡ ಏನು ಮಾಡಿದ್ದಾರೆ ಅವರು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನೋಡ್ತೇನೆ. ಇನ್ನು ಆಡಳಿತಗಾರರಾಗಿ ಇವರ ತಂದೆಯವರು ಮೂಲ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ಪ್ರಾಂತ್ಯದ ನಾಯಕರಾಗಿದ್ದರು. ಹೀಗಾಗಿ ಅವರ ತಂದೆಯ ನಂತರ ಇವರೂ ಕೂಡ ಆಡಳಿತಗಾರರಾಗಿ ಸೇವೆಯನ್ನು ಸಲ್ಲಿಸಿದರು. ಹೀಗಾಗಿ ಆಡಳಿತಗಾರರಾಗಿಯೂ ಕೂಡ ಅವರು ಪ್ರಖ್ಯಾತಿಯನ್ನು ಪಡೆದಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾನೆ. ಕೀರ್ತನಕಾರರಾಗಿ ಸುಮಾರು 300ಕ್ಕೂ ಹೆಚ್ಚು ಕೀರ್ತನೆಗಳನ್ನು ರಚಿಸಿ ಅವರು ಕೀರ್ತನಕಾರರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾರೆ. ಅಷ್ಟೇ ಅಲ್ಲದೆ ಸಮಾಜವನ್ನು ಉದ್ಧರಿಸುವ ಕಾರ್ಯವನ್ನು ಕೂಡ ಈ ಕನಕದಾಸರು ಮಾಡಿದ್ರು ಅನ್ನೋದು ಕೂಡ ಏನು ಹೋಗ್ತೇವೆ ನಮಗಿಲ್ಲಿ ಕಂಡು ಬರ್ತಾ ಇದೆ ಆತ್ಮೀಯರು ಅನ್ನೋದನ್ನು ಕೂಡ ಮಾಡ್ತೇವೆ ನೋಡ್ತೇನೆ. ಹೀಗಾಗಿ ಈ ಕನ್ನಡ ಸಾಹಿತ್ಯದಲ್ಲಿ ಅವರಿಗೆ ಒಂದು ಉನ್ನತವಾದ ಸ್ಥಾನಮಾನ ಇದೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಅವರ ಜೀವನ ಚರಿತ್ರೆಯನ್ನು ಗಮನಿಸಿದಾಗ ಇವರ ಕಾಲ ಹುಟ್ಟಿದ ಕಾಲ ಇಷ್ಟೇ ಅನ್ನೋದು ನಿರ್ಧಾರ ಆಗಿಲ್ಲ. ಅವರು 15 ಅಥವಾ 16 ಶತಮಾನದಲ್ಲಿ ಬದುಕಿದ್ರು ಅನ್ನೋದನ್ನು ಕೂಡ ಏನು ಮಾಡ್ತಾರೆ ಹೇಳ್ತಾರೆ. ಆದರೆ ವಿದ್ವಾಂಸರು ಗುರುತಿಸುವ ಕಾಲ ಕ್ರಿಸ್ತಶಕ 1509 ಅವರೇನು ಮಾಡಿದ್ರು ಜನಿಸಿದರು ಅನ್ನೋದನ್ನು ಕೂಡ ಏನು ಮಾಡ್ತಾರಲ್ಲಿ ಹೇಳ್ತಾರೆ. ಅವರು ಬಾಡ ಎಂಬ ಗ್ರಾಮದಲ್ಲಿ ಜನ್ಮವನ್ನು ತಾಳಿದರು ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವು ಇಲ್ಲಿ ನೋಡ್ತಾ ಇದ್ದಾರೆ. ಅವರ ತಂದೆ ಹೆಸರು ಬೀರಪ್ಪ ನಾಯಕ, ತಾಯಿಯ ಹೆಸರು ಬಚ್ಚಮ್ಮ. ತಂದೆ ಹೆಸರು ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಇವರು ಕುರುಬ ಜನಾಂಗಕ್ಕೆ ಸೇರಿದಂಥ ವ್ಯಕ್ತಿಯಾಗಿದ್ದರು ಅನ್ನೋದನ್ನು ಕೂಡ ಏನು ಮಾಡ್ತಾನೆ ಹೇಳ್ತಾ ಇದ್ದಾರೆ. ಇವರ ತಂದೆಯವರು ವಿಜಯನಗರದ ಒಂದು ಪ್ರಾಂತವಾದ ಬಂಕಾಪುರ ಪ್ರಾಂತ್ಯದಲ್ಲಿ ದನ್ನಾಯಕನಾಗಿದ್ದರು. ಅಲ್ಲಿ ದನ್ನಾಯಕನಾಗಿದ್ದು ವಿಜಯನಗರದ ಅರಸರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದರು ಅನ್ನೋದನ್ನು ಕೂಡ ಏನು ಮಾಡ್ತಾರೆ ಹೇಳ್ತಾಯಿದ್ರು. ಇವರ ತಂದೆ ತಾಯಿ ತಿರುಪತಿ ತಿಮ್ಮಪ್ಪನ ಭಕ್ತರಾಗಿದ್ದರು ಅನ್ನೋದು ಕೂಡ ಏನಾಗ್ತದೆ ನಮಗಿಲ್ಲಿ ಗೊತ್ತಾಗ್ತಾ ಇದೆ. ಹೀಗಾಗಿ ಅವರು ಆ ಸೇವೆಯನ್ನು ಸಲ್ಲಿಸಿದೊತ್ತಿಗೆ ತಿರುಪತಿ ತಿಮ್ಮಪ್ಪನ ಸೇವೆಯನ್ನು ಕೂಡ ಮಾಡ್ತಾ ಇದ್ದರು ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವು ನೋಡ್ತಾ ಇದ್ದೀವಿ. ಈ ಬೀರಪ್ಪ ನಾಯಕ ಬಚ್ಚಮ್ಮನಿಗೆ ಬಹುದಿನಗಳ ಕಾಲ ಮಕ್ಕಳಾಗಿರಲಿಲ್ಲ ಎಂಬ ಒಂದು ಪ್ರತೀತಿ ಇದೆ. ಆ ಮಕ್ಕಳಾಗಿಲ್ಲದ ಕಾರಣಕ್ಕಾಗಿ ಏನು ಮಾಡ್ತಾರೆ ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆಯನ್ನು ಹೊತ್ಕೊಂಡಿದ್ದರು. ಆ ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆಯನ್ನು
ಹೊತ್ಕೊಂಡಿದ್ದರಿಂದ ಅವರಿಗೆ ಈ ಕನಕದಾಸರು ಹುಟ್ಟಿದರು ಅನ್ನೋದನ್ನು ಕೂಡ ಹೇಳ್ತಾರೆ. ಆ ತಿಮ್ಮಪ್ಪನ ಹರಕೆಯಿಂದ ಹುಟ್ಟಿದ್ದರಾಗಿ ಅವರಿಗೆ ತಿಮ್ಮಪ್ಪ ನಾಯಕ ಎಂಬ ಹೆಸರನ್ನು ಕೂಡ ಕನಕದಾಸರಿಗೆ ಕೊಟ್ಟಿದ್ದರು ಅನ್ನೋದನ್ನು ಕೂಡ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ ಆತ್ಮೀಯರೆ. ಅಷ್ಟೇ ಅಲ್ಲದೆ ತಿಮ್ಮಪ್ಪ ನಾಯಕನ ಅಂತ ಹೆಸರಿದ್ದವರು ಕನಕದಾಸರು ಹೇಗಾದರು ಅದನ್ನು ಕೂಡ ನಾವಿಲ್ಲಿ ನೋಡಬೇಕಾಗ್ತದೆ. ಯಾಕಂದರೆ ಅವರು ಹೀಗೆ ಯಾವುದೋ ಭೂಮಿಯನ್ನು ಅಗೆಯುವಾಗ ಅವರಿಗೆ ನಿಧಿ ಸಿಕ್ತ ಅಂತ ಹೇಳ್ತಾ ಇದ್ದಾರೆ. ಆ ನಿಧಿ ಸಿಕ್ಕಿದಾಗ ಅದರಲ್ಲಿ ಮುತ್ತು ರತ್ನ ವೈಢೂರ್ಯ ಎಲ್ಲ ಇದ್ದು ಅಂತ ಹೇಳ್ತಾರೆ. ಆ ನಿಧಿಯನ್ನು ಸಿಕ್ಕಂಥ ನಿಧಿಯನ್ನು ಎಲ್ಲ ಬಡ ಜನರಿಗೆ ಹಂಚಿದರು. ಹೀಗಾಗಿ ಕನಕ ಅಂದರೆ ಬಂಗಾರ ನಿಧಿ, ಹೀಗಾಗಿ ಆ ಕನಕವನ್ನು ಬಂಗಾರವನ್ನು ಎಲ್ಲರಿಗೂ ಹಂಚಿದ್ದರಿಂದ ಅವರಿಗೆ ಕನಕದಾಸರು ಅಂತ ಹೆಸರು, ಕನಕ ಅಂತ ಹೆಸರು ಕೂಡ ಬಂತು ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾರೆ. ಅವ್ರ ಮುಂದೆ ದಾಸರಾದರು, ಜೀವನವನ್ನು ತ್ಯಜಿಸಿದ ನಂತರ ಮುಂದೆ ಅವ್ರು ಏನು ಮಾಡ್ತಾರೋ ದಾಸರಾಗ್ತಾರೆ. ಅದಕ್ಕಿಂತ ಮುಂಚೆ ತಿಮ್ಮಪ್ಪ ಇದ್ದವರು ಏನಾಗ ತಿಮ್ಮಪ್ಪ ನಾಯಕನಿದ್ದವನು ಆಗ್ತಾನೆ, ಕನಕರಾಗಿ ಪರಿವರ್ತನೆಯನ್ನು ಕೂಡ ಏನು ಮಾಡ್ತಾರೋ ಇಲ್ಲಿ ಹೊಂದ್ತಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನೋಡ್ತಾ ಇದ್ರು. ಆ ನಿಧಿಯನ್ನು ಎಲ್ಲರಿಗೂ ಹಂಚಿದ್ದರಿಂದ ಅವರು ಕನಕನಾಗಿ ಪರಿವರ್ತನೆಯನ್ನು ಹೊಂತಾ ಇದ್ದಾರೆ ಅನ್ನೋದನ್ನು ಕೂಡ ನೋಡ್ತಾ ಇದ್ದೆ. ಆಮೇಲೆ ಇವರು ತಂದೆ ತೀರಿಕೊಂಡ ನಂತರ ಅವರು ಆ ಬಂಕಾಪುರ ಪ್ರಾಂತದ ಆಡಳಿತ ಅಧಿಕಾರಿಯಾಗಿ ನೇಮಕಗೊಳ್ತಾರೆ. ಹಲವಾರು ಯುದ್ಧಗಳಲ್ಲಿ ಕೂಡ ಅವರು ಭಾಗವಹಿಸಿದ್ರಂತ ಅವರ ಕೃತಿಗಳಿಂದ ಏನಾಗ್ತದೆ ತಿಳಿದು ಬರ್ತದೆ. ಯಾಕಂದರೆ ಯುದ್ಧದ ವರದಿಯನ್ನು ಸಾಕಷ್ಟು ಅವರು ತಮ್ಮ ಕೃತಿಗಳಲ್ಲಿ ಮಾಡಿದ್ದಾರೆ, ಅದರಿಂದ ತಿಳಿದು ಬರ್ತಾ ಇದೆ. ಹೀಗಾಗಿ ಅವರು ಪ್ರಾಂತದ ಅಧಿಕಾರಿಯಾಗಿ ಆಡಳಿತವನ್ನು ವಹಿಸ್ಕೋತಾರೆ. ವಹಿಸ್ಕೊಂಡ ನಂತರ ಏನಾಗ್ತದೆ, ಅವರು ಯಾವುದೋ ಒಂದು ಯುದ್ಧದಲ್ಲಿ ಅಲ್ಲಿರುವಂಥ ಆ ಸಾವು ನೋವುಗಳನ್ನು ನೋಡಿ ಅವರ ಜೀವನದಲ್ಲಿ ನಶ್ವರತೆ ಉಂಟಾಗ್ತದೆ. ಆ ನಶ್ವರತೆ ಉಂಟಾಗಿ ಏನು ಮಾಡ್ತಾರೆ ಅವರು ಈ ಜೀವನವನ್ನು ಈ ಜೀವನ ಸಾಕಪ್ಪ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಅದನ್ನು ಜೀವನ ಆ ಸಾಂಸಾರಿಕ ಜೀವನವನ್ನು ಬಿಟ್ಟು ಏನು ಮಾಡ್ತಾರೆ ಅವರು ಆಧ್ಯಾತ್ಮದ ಕಡೆಗೆ ಅವ್ರ ಮನಸ್ಸು ಏನಾಗ್ತದೆ ವಾಲ್ತದೆ. ಆಧ್ಯಾತ್ಮದ ಕಡೆಗೆ ಮನಸ್ಸು ವಾಲಿ ಏನು ಮಾಡ್ತಾರೆ, ವೈಷ್ಣವ ಪಥವನ್ನು ಸ್ವೀಕರಿಸಿ ಮತವನ್ನು ಸ್ವೀಕರಿಸಿ ಅವರು ಏನಾಗ್ತಾರೆ ಹರಿದಾಸರಾಗಿ ಅವರು ಮುಂದಿನ ತಮ್ಮ ಸೇವೆಯನ್ನು ಈ ಸಮಾಜಕ್ಕೆ ಸಲ್ಲಿಸ್ತಾರೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ ಇದ್ದೇವೆ. ಹೀಗಾಗಿ ಏನು ಮಾಡ್ತಾರೆ ಅವರು ಅಲ್ಲಿ ಮುಂದೆ ಕನಕ, ಮೊದಲು ಕನಕನಿದ್ದವರು ಆಮೇಲೆ ಏನು ಕನಕದಾಸರಾಗಿ ಪರಿವರ್ತನೆಯಾದರು. ಮೂಲ ಹೆಸರವ್ರದ್ದು ತಿಮ್ಮಪ್ಪ ನಾಯಕ, ತಿಮ್ಮಪ್ಪ ನಾಯಕನಾಗಿ ತಿಮ್ಮಪ್ಪ ನಾಯಕ ಹೋಗಿ ಕನಕನಾದರು, ಕನಕ ಹೋಗಿ ಮುಂದೆ ಏನು ಮಾಡ್ತಾರೆ ಅವರು ತಮ್ಮ ಸಂಸಾರ ಜೀವನವನ್ನು ತೊರೆದು ದಾಸರಾದರು, ಮುಂದೆ ಕನಕದಾಸರಾದರು ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ಹೀಗೆ ಅವರು ಏನು ಮಾಡ್ತಾರೆ ಅವರು ಆಧ್ಯಾತ್ಮದ ಕಡೆಗೆ ತಮ್ಮ ಮನಸ್ಸನ್ನು ತೆಗೆದುಕೊಂಡು ಹೋಗಿ ಏನು ಮಾಡ್ತಾರೆ ಕನಕದಾಸರಾಗಿ ಪರಿವರ್ತನೆಯನ್ನು ಹೊಂದ್ಕೊಂತಾರೆ ಅನ್ನೋದನ್ನು ಕೂಡ ನೋಡ್ತಾ ಇದ್ದೀವಿ. ಹೀಗೆ ಕನಕದಾಸರಾಗಿ ಪರಿವರ್ತನೆಯಾಗಿ ಏನು ಮಾಡ್ತಾರೆ ಅವರು ಹಲವಾರು ಕೀರ್ತನೆಗಳನ್ನು ಕೂಡ ರಚನೆ ಮಾಡಿದರು ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನೋಡ್ತಾರೆ. ಸುಮಾರು 316 ಕೀರ್ತನೆಗಳನ್ನು ಕನಕದಾಸರು ರಚನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನೋಡ್ತಾರೆ. ಆ 316 ಕೀರ್ತನೆಗಳಲ್ಲಿ ಅವರು ಹೆಚ್ಚಾಗಿ ಸಮಾಜದ ವಿಮರ್ಶೆಯನ್ನು ಕುರಿತು ಮಾಡಿದ್ದಾರೆ, ಅಷ್ಟೇ ಅಲ್ಲ ತಮ್ಮ ಆತ್ಮವಿಮರ್ಶೆಯನ್ನು ಕುರಿತು ಏನು ಮಾಡಿದ್ರೆ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನೋಡ್ತಾ ಇದ್ದೇವೆ. ಆಮೇಲೆ ಈ ಕೃಷ್ಣನನ್ನು ಕುರಿತು ಹಲವಾರು ಗೀತೆಗಳನ್ನು ಕೂಡ ಏನು ಮಾಡ್ತಾರೆ ಅಲ್ಲಿ ರಚನೆ ಮಾಡಿದ್ದಾರೆ ಅಂದರೆ ಆ ಕೃಷ್ಣನಲ್ಲಿ ತಮ್ಮನ್ನು ಏನು ಮಾಡ್ತಾರೆ ಸಮೀಕರಿಸಿ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತಾರೆ ನೋಡ್ತಾರೆ. ಎಲ್ಲದಕ್ಕೂ ಭಗವಂತನಿದ್ದಾನೆ, ನೀವು ಸಂಶಯವನ್ನು ಪಡೋದು ಬೇಡ ಅನ್ನುವಂಥ ರೀತಿಯಲ್ಲಿ ಏನು ಮಾಡ್ತಾರೆ ಆ ಭಗವಂತ ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ ಅನ್ನೋ ರೀತಿಯಲ್ಲಿ ಕೀರ್ತನೆಗಳ ರಚನೆ. ಉದಾಹರಣೆಗೆ ಹೇಳಿ ತಲ್ಲನ್ನು ಸದಿರು ಕಂಡ್ಯ ತಾಳು ಮನವೇ, ಇದಕ್ಕೆ ಸಂಶಯ ಬೇಡ ಸಾಕುವನು ಸಲಹುವನು ಪರಮಾತ್ಮ ಅಂತ ಏನು ಮಾಡ್ತಾರೆ ಅವರು ಹೇಳ್ತಾರೆ. ಅದಕ್ಕಾಗಿ ಅವರು ಆ ಪರಮಾತ್ಮನನ್ನು ಕುರಿತು ಸಾಕಷ್ಟು ಕೀರ್ತನೆಗಳನ್ನು ಅಥವಾ ಶ್ರೀಕೃಷ್ಣ ಪರಮಾತ್ಮನ ಕುರಿತು ಕೀರ್ತನೆಗಳನ್ನು ಬರೆದಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ನೀ ಮಾಯೆಯೊಳಗು ಮಾಯೆ ನಿನ್ನೊಳಗು ಅನ್ನುವಂಥ ಕೀರ್ತನೆಯನ್ನು ಕೂಡ ಅವರು ರಚನೆ ಮಾಡಿದ್ದಾರೆ ಅನ್ನೋದು ಕೂಡ ನೋಡ್ತಾ ಇದ್ದಾವೆ. ಈ ರೀತಿ ಸುಮಾರು 316 ಕೀರ್ತನೆಗಳನ್ನ ಅವರು ಏನು ಮಾಡಿದ್ದಾರೆ ರಚನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೇನೆ ನೋಡ್ತಾ ಇದ್ದೀವಿ. ಹೀಗಾಗಿ ಒಬ್ಬ ಕೀರ್ತನಕಾರರಾಗಿ ಕೂಡ ನಮಗೇನಾಗ್ತಾರೆ ಕಂಡು ಬರ್ತಾರೆ. ಇವರ ದಾಸರಾದ ನಂತರ ಇವರ ಗುರುಗಳು ವ್ಯಾಸರಾಯರು ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ ಇದ್ದೇವೆ. ವ್ಯಾಸರಾಯರು ಇವರ ಗುರುಗಳು. ಆಮೇಲೆ ಇನ್ನೊಂದು ನಾವಿಲ್ಲಿ ಗಮನಿಸಬೇಕಾದ ವಿದ್ಯಾರ್ಥಿಗಳು ಏನೆಂದರೆ ಈ ವ್ಯಾಸರಾಯರ ಹತ್ತಿರ ಕನಕದಾಸರು ಮತ್ತು ಪುರಂದರದಾಸರು ಇಬ್ಬರೂ ಕೂಡ ವಿದ್ಯೆಯನ್ನು ಕಲಿತವರು ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ಪುರಂದರದಾಸರು ಮತ್ತು ಕನಕದಾಸರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ನಾವು ಮಾಡ್ತೀವಿ ಗುರುತಿಸ್ತಾ ಇದ್ದೇವೆ. ಪುರಂದರದಾಸರು ಮತ್ತು ಕನಕದಾಸರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಏನು ಮಾಡ್ತೇವೆ ಅವರನ್ನು ಗುರುತಿಸ್ತಾ ಇದ್ದಾವೆ. ಯಾಕಂದರೆ ಯಾವ ರೀತಿಯಾಗಿ ವಚನಕಾರರು ಸಮಾಜದ ನಡುವೆ ನಿಂತುಕೊಂಡು ಜನರ ಆಡುಭಾಷೆಯಲ್ಲಿ ಸಾಹಿತ್ಯವನ್ನು ರಚಿಸಿ ಸಮಾಜವನ್ನು ಉದ್ಧರಿಸುವ ಕಾರ್ಯವನ್ನು ಮಾಡಿದರಲ್ಲೋ ಅದೇ ರೀತಿಯಾಗಿ ದಾಸರು ಕೂಡ ಸಮಾಜದ ನಡುವೆ ನಿಂತುಕೊಂಡು ಜನರ ಆಡುವ ಭಾಷೆಯಲ್ಲಿಯೇ ಕೀರ್ತನೆಗಳನ್ನು ರಚಿಸುವುದರ ಮೂಲಕ ಸಮಾಜವನ್ನು ಉದ್ಧರಿಸುವ ಕಾರ್ಯವನ್ನು ಮಾಡಿದರು ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತೇವೆ. ಹೀಗಾಗಿ ಆ ವಚನಕಾರರಿಗೂ ಮತ್ತು ಕೀರ್ತನಕಾರರಿಗೂ
ಬಹಳ ಸಾಮ್ಯತೆ ಇದೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡಬೇಕಾಗಿದೆ. ಹೀಗಾಗಿ ಪುರಂದರದಾಸರು ಮತ್ತು ಕನಕದಾಸರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಕೂಡ ಏನು ಮಾಡ್ತೇವೆ ನಾವಿಲ್ಲಿ ವಿದ್ವಾಂಸರವರನ್ನು ಗುರುತಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನೋಡ್ತಾ ಇದೆ. ಹೀಗಾಗಿ ವ್ಯಾಸರಾಯರ ಹತ್ರ ಅವರು ವಿದ್ಯೆಯನ್ನು ಕಲಿತ ನಂತರ ಏನು ಮಾಡ್ತಾರೆ, ಶ್ರೀಕೃಷ್ಣ ಪರಮಾತ್ಮನ ಕುರಿತು ಹಲವಾರು ಕೀರ್ತನೆಗಳನ್ನು ರಚಿಸುತ್ತಾ ಸಮಾಜವನ್ನು ಉದ್ಧರಿಸುವ ಕಾರ್ಯವನ್ನು ಮಾಡಿದರು ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾರೆ. ಅಂಥದ ಒಂದು ಕೀರ್ತನೆ ನಮಗಿಲ್ಲಿ ಹೌದಾದರೆ ಹೌದೇನಿ ಅಲ್ಲವಾದರೆ ಅಲ್ಲವನ್ನೇ ಅದು ಕೀರ್ತನೆ ಇದನ್ನು ಕೂಡ ಮಾಡ್ತೇನೆ ನೋಡ್ತೀರಿ. ಇನ್ನು ಇವರು ಕೀರ್ತನಕಾರ ಅಷ್ಟೇ ಅಲ್ಲದೆ ಸಾಹಿತಿಯಾಗಿಯೂ ಕೂಡ ಗುರುತಿಸಲ್ಪಟ್ಟಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತದೆ. ಆತ್ಮೀಯರೇ, ಅವರೊಬ್ಬ ಸಾಹಿತಿಯಾಗಿದ್ದುಕೊಂಡು ಸುಮಾರು 5 ಕೃತಿಗಳನ್ನು ರಚನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದರಲ್ಲಿ 1 ಮೋಹನ ತರಂಗಿಣಿ, 2 ನಳಚರಿತ್ರೆ, 3 ರಾಮಧಾನ್ಯ ಚರಿತೆ, 4 ಹರಿಭಕ್ತಿ ಸಾರ, 5 ನೃಸಿಂಹಹಸ್ತವ ಅಂತೇಳಿ ಒಟ್ಟು 5 ಕೃತಿಗಳನ್ನು ಅವರು ರಚನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಾದರೆ ಕೃತಿಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೋಹನ ತರಂಗಿಣಿ. ಮೋಹನ ತರಂಗಿಣಿ ಇದು ಹೆಸರೇ ಸೂಚಿಸುವಂತೆ ಶ್ರೀಕೃಷ್ಣನ ಚರಿತೆಯನ್ನು ಒಳಗೊಂಡಂಥ ಒಂದು ಕತೆ, ಶ್ರೀಕೃಷ್ಣನ ಆ ಅವತಾರವನ್ನು ಕುರಿತು ವಿವರಿಸುವಂಥ ಒಂದು ಕತೆ ಮೋಹನ ತರಂಗಿಣಿ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತೇವೆ. ಇದನ್ನು 42 ಸಂಧಿಗಳಲ್ಲಿ ಬರೀತಾರೆ, ಅದನ್ನು 42 ಅಧ್ಯಾಯ 42 ಅಧ್ಯಾಯಗಳಲ್ಲಿ ಬರೀತಾರೆ. ಸುಮಾರು 2700 ಪದ್ಯಗಳಲ್ಲಿ ಇದನ್ನು ಏನು ಮಾಡ್ತಾರೆ ಅವರು ಇಲ್ಲಿ ರಚನೆ ಮಾಡ್ತಾ ಇದ್ದಾರೆ. 2700 ಪದ್ಯಗಳಲ್ಲಿ 42 ಅಧ್ಯಾಯಗಳಲ್ಲಿ ಈ ಕೃತಿಯನ್ನು ರಚನೆ ಮಾಡ್ತಾರೆ. ಅದು ಯಾವ ಕನ್ನಡ ಸಾಹಿತ್ಯದ ಸಾಂಗತ್ಯ ಎನ್ನುವ ರೂಪದಲ್ಲಿ ಈ ಕೃತಿಯನ್ನು ರಚನೆ ಮಾಡ್ತಾ ಇದ್ದಾರೆ. ಸಾಂಗತ್ಯ ಅನ್ನೋದೊಂದು ಸಾಹಿತ್ಯದ ರೂಪ, ಸಂಗತಿ ಅನ್ನೋ ಒಂದು ಸಾಹಿತ್ಯದ ರೂಪದಲ್ಲಿ ಈ ಕೃತಿಯನ್ನು ರಚನೆ ಮಾಡ್ತಾ ಇದ್ದಾರೆ. ಆಗಲೇ ಹೇಳಿದಾಗೆ ಮೋಹನ ತರಂಗಿ ಶ್ರೀಕೃಷ್ಣನ ಕುರಿತಂಥ ಒಂದು ಚರಿತೆ ಇದ್ದಾರೆ. ಇದರಲ್ಲಿ ಏನು ಮಾಡ್ತಾರೆ, ಅಲ್ಲಿ ಅವರು ವಿಜಯನಗರ ಸಾಮ್ರಾಜ್ಯದ ವೈಭವನ ಕುರಿತು ವಿವರಣೆ ಮಾಡ್ತಾ ಇದ್ದಾರೆ. ಅಲ್ಲಿ ಅಲ್ಲಿ ಇರುವಂಥ ಜಲಕ್ರೀಡೆಗಳಾಗಿರ್ಬೋದು, ಓಕುಳಿ ಆಟ ಆಗಿರ್ಬೋದು, ಹಬ್ಬ ಉತ್ಸವಗಳಾಗಿರ್ಬೋದು, ಇವೆಲ್ಲವನ್ನು ಕುರಿತು ಆಮೇಲೆ ವಿಜಯನಗರ ಸಾಮ್ರಾಜ್ಯದ ವರ್ಣನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅವೆಲ್ಲವೂ ಕೂಡ ಈ ಮೋಹನ ತರಂಗಿಣಿಯಲ್ಲಿ ವ್ಯಕ್ತವಾಗಿದೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನೋಡಿದ್ದೇವೆ. ಹೀಗಾಗಿ ಅವರೊಬ್ಬ ಶ್ರೇಷ್ಠ ಕವಿಯಾಗಿ ಗುರುತಿಸಲ್ಪಡ್ತಾ ಇದ್ದಾರೆ. ಆಮೇಲೆ ಯುದ್ಧದ ವರ್ಣನೆಯನ್ನು ಕೂಡ ಮಾಡ್ತಾರೆ, ಯಾಕಂದರೆ ಕನಕದಾಸರು ಸ್ವತಃ ಒಬ್ಬ ಆಡಳಿತಗಾರರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರು. ಹೀಗಾಗಿ ಹಲವಾರು ಯುದ್ಧಗಳನ್ನು ಕೂಡ ಅವರು ಮಾಡಿದ್ದಾರೆ ಅನ್ನೋದನ್ನು ಕೂಡ ನೋಡ್ತಿದ್ದೀವಿ. ಅಷ್ಟೇ ಅಲ್ಲ, ಸಾಮ್ರಾಜ್ಯದ ವರ್ಣನೆಯ ಜೊತೆಗೆ ಯುದ್ಧದ ವರ್ಣನೆಯನ್ನು ಕೂಡ ಅವರು ಇಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಕೃಷ್ಣನ ಚರಿತೆಯನ್ನು ಕೂಡ ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇದು ಮೋಹನ ತರಂಗಿಣಿ. ಇನ್ನು ಎರಡನೇದು ನಳಚರಿತೆ. ನಳಚರಿತ್ರೆ, ಈ ನಳಚರಿತ್ರೆ ತಮಗೆಲ್ಲ ಗೊತ್ತಾ ಇದೆ. ಮಹಾಭಾರತದಲ್ಲಿ ಬರುವಂಥ ಒಂದು 2 ಪಾತ್ರಗಳಿವೆ, ನಳ ಮತ್ತು ದಮಯಂತಿ 2 ಪಾತ್ರಗಳು. ಆ ನಳನನ್ನ ಕುರಿತು ಒಂದು ಕತೆ ಬರ್ತದೆ. ಆ ಕಥೆಯನ್ನು ಮಹಾಭಾರತದಲ್ಲಿ ಬರುತ್ತೆ ಒಂದು ಕಥೆಯನ್ನೇ ಇಟ್ಕೊಂಡು ಏನು ಮಾಡ್ತಾರೆ ಅವರು, ನಳಚರಿತ್ರೆಯ ಒಂದು ಗ್ರಂಥವನ್ನು ಅವ್ರು ಏನು ಮಾಡ್ತಾರೆ ಇಲ್ಲಿ ರಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನೋಡ್ತಿದ್ವಿ. ನಳ ಅಂದರೆ ತಮಗೆಲ್ಲ ಗೊತ್ತೇ ಇದೆ, ಯಾಕಂದರೆ ಈ ಗಂಡಸರಲ್ಲಿ ಅಡುಗೆ ಮಾಡುವಲ್ಲಿ ಶ್ರೇಷ್ಠ ವ್ಯಕ್ತಿ ಯಾರಂತ ನಾವೆಲ್ಲ ಗುರುತಿಸ್ತೇವೆ, ಯಾರು ಮಾಡ್ತಾರೆ, ನಳನ ಹೆಸರನ್ನು ಹೇಳ್ತಾ ಇದೆ. ಅದಕ್ಕಾಗಿ ನಳಪಾಕ ಅಂತ ಕೂಡ ಪ್ರಖ್ಯಾತಿಯನ್ನು ಪಡೆದಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಅದಕ್ಕಾಗಿ ಆ ನಳ ಅಡುಗೆ ಮಾಡೋದ್ರಲ್ಲೂ ಭಾಳ ಶ್ರೇಷ್ಠ ವ್ಯಕ್ತಿ. ನಳನು ಕೂಡ ಒಬ್ಬ ರಾಜ, ಆ ರಾಜನಾಗಿದ್ದುಕೊಂಡು ಅವನ ಮೇಲೆ ದಮಂತಿಯನ್ನು ಪ್ರೀತಿ ಮಾಡಿರ್ತಾನೆ. ಅವರಿಬ್ಬರ ಪ್ರೇಮದ ಕಥಾವಸ್ತು ಈ ಕೃತಿಯಲ್ಲಿ ಇದೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅವರಿಬ್ಬರು ಬೇರೆ ಬೇರೆ ಆಗ್ತಾರೆ, ಬೇರೆ ಬೇರೆಯಾಗಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾರೆ. ಕೊನೆಗೆ ಮತ್ತು ಅವರಿಬ್ಬರು ಒಂದಾಗ್ತಾರೆ. ಆ ನಳ ದಮಯಂತಿಯ ಕತೆ ಇಲ್ಲಿ ಬಹಳ ಅತ್ಯದ್ಭುತವಾಗಿ ಅದನ್ನು ಕಟ್ಟಿಕೊಡ್ತಾ ಇದ್ದಾರೆ. ಕರುಣರಸ ಇಲ್ಲಿ ಉಕ್ಕಿದೆ. ಶೃಂಗಾರ ರಸನ್ನು ಕೂಡ ಅಷ್ಟೇ ಅದ್ಭುತವಾಗಿ ವರ್ಣನೆಯನ್ನು ಮಾಡಿದ್ದಾರೆ ಇಲ್ಲಿ. ಹೀಗಾಗಿ ಅವರಿಬ್ಬರ ಪ್ರೇಮದ ಕಥೆಯನ್ನು ಕುರಿತು ಈ ನಳಚರಿತ್ರೆಯಲ್ಲಿ ಅವ್ರು ಮಾಡ್ತಾರೆ ವಿವರಣೆಯನ್ನು ಕನಕದಾಸರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ಅವರು 9 ಅಧ್ಯಾಯಗಳಿಂದ ನಾಲ್ಕನೂರ 81 ಪದ್ಯಗಳಲ್ಲಿ ಭಾಮಿನಿ ಷಟ್ಪದಿಯಲ್ಲಿ ಇದನ್ನು ಅವ್ರು ಏನು ಮಾಡ್ತಾರಲ್ಲ ಬರಿತಾ ಇದ್ದಾರೆ. ಈ ನಳಚರಿತ್ರೆಯನ್ನು ಕನಕದಾಸರು 9 ಅಧ್ಯಾಯಗಳಿಂದ 481 ಪದ್ಯಗಳಿಂದ ಭಾಮಿನಿ ಷಟ್ಪದಿಯಲ್ಲಿ ಈ ಕೃತಿಯನ್ನು ಅವರು ಬರಿತಾ ಇದ್ದಾರೆ ಆತ್ಮೀಯರೇ. ಹೀಗಾಗಿ ನಳಚರಿತ್ರೆಯು ಕೂಡ ಅವರೊಂದು ಅತ್ಯಂತ ಪ್ರಮುಖವಾದ
ಪದ್ಯ ಆಗಿದೆ ಅನ್ನೋದನ್ನು ಕೂಡ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಇನ್ನು ಮೂರನೆಯದಾಗಿ ರಾಮಧಾನ್ಯ ಚರಿತೆ. ಈ ರಾಮಧಾನ್ಯ ಚರಿತೆ ನೀವೆಲ್ಲ ಈಗಾಗಲೇ ಅದನ್ನು ಹಲವಾರು ಕಡೆ ಓದಿದ್ದೀರಿ ಕೂಡ, ಅದನ್ನು ಈ ಹೈಸ್ಕೂಲ್ ತರಗತಿಗಳಲ್ಲೂ ಕೂಡ ಇದರ ಬಗ್ಗೆ ಕಥೆಗಳು ಕೂಡ ಇದ್ದಾವೆ ಅನ್ನೋದನ್ನು ಕೂಡ ಏನು ಮಾಡಿದ್ರೆ ನೋಡ್ತಾರೆ. ಈ ರಾಮಧಾನ್ಯ ಚರಿತೆ ಅಂದರೆ ಇದ್ರ ಕಥಾವಸ್ತು ಏನಂದ್ರೆ ಇಲ್ಲಿ ಈ ರಾಮಾಯಣದ ಒಂದು ವಿಷಯವನ್ನು ತೆಗೆದುಕೊಂಡು ಈ ಕಥೆ ಏನು ಮಾಡ್ತಾರೆ ಅವರಲ್ಲಿ ಬರಿತಾ ಇದ್ದಾರೆ. ಈ ರಾಮ ಅಯೋಧ್ಯೆಯಿಂದ ಮರಳಿ ಬಂದ ನಂತರ ರಾಮ ವನವಾಸದಿಂದ ಮರಳಿ ಬಂದ ನಂತರ ಅವನ ರಾಜ್ಯಕ್ಕೆ ಮರಳಿ ಬಂದ ನಂತರ ಅಲ್ಲಿ ಏನು ಮಾಡ್ತಾನೆ ಜನರಿಗೆ ಅವನು ಏನು ಮಾಡ್ತಾನೆ ಅಂದರೆ ಭೋಜನ ಕೂಡದ ವ್ಯವಸ್ಥೆಯನ್ನು ಮಾಡಿರ್ತಾನೆ ಜನರಿಗೆಲ್ಲ. ಆ ಭೋಜನ ಕೂಟದ ವ್ಯವಸ್ಥೆಯನ್ನು ಮಾಡಿರುವಾಗ ಅಲ್ಲೆಲ್ಲ ವ್ಯವಸ್ಥೆ ಮಾಡ್ತಿರುವಾಗ ಎಲ್ಲ ಧಾನ್ಯಗಳನ್ನ ತಂದು ಒಟ್ಟುಗೂಡಿಸ್ತಾ ಇರ್ತಾರೆ. ಆ ಧಾನ್ಯಗಳನ್ನೆಲ್ಲ ಒಟ್ಟುಗೂಡಿಸ್ತಿರುವಾಗ ರಾಗಿ ಮತ್ತು ಅಕ್ಕಿ ಎರಡು ಅವೆರಡು ಜಗಳಾಡಲಿಕ್ಕೆ ಶುರು ಮಾಡ್ತಾವಂತ. ರಾಗಿ ಮತ್ತು ಅಕ್ಕಿಗಳೆರಡು ಜಗಳಾಡಲಿಕ್ಕೆ ಶುರು ಮಾಡಿ ನಾನು ಶ್ರೇಷ್ಠ ನೀನು ಶ್ರೇಷ್ಠ ಅಂತ ಜಗಳಾಡಲಿಕ್ಕೆ ಶುರು ಮಾಡ್ತಾವಂತ. ಆ ಕಥೆಯನ್ನು ತೆಗೆದುಕೊಂಡು ಏನು ಮಾಡ್ತಾರೆ ಅವರು ಈ ರಾಮಧಾನ್ಯ ಚರಿತೆಯನ್ನು ಬರೀತಾ ಇದ್ದಾರೆ. ಕೊನೆಗೆ ಅವೆರಡು ಜಗಳ ರಾಮನ ಹತ್ರ ಹೋದಾಗ ರಾಮನ ಹತ್ರ ಹೋಗಿ ರಾಮ ಅದರ ನ್ಯಾಯವನ್ನು ನಿರ್ಣಯ ಮಾಡ್ತಾನಂತ ನಿರ್ಣಯ ಮಾಡಿ ರಾಗಿನೇ ಶ್ರೇಷ್ಠ ಆಹಾರ ಅಂತ ಏನು ಮಾಡ್ತಾರೆ ರಾಮ ಕೂಡ ಅದಕ್ಕೆ ರಾಘವ ಅನ್ನುವಂಥ ಹೆಸರನ್ನು ಕೂಡ ಕೊಟ್ಟರು ಅನ್ನೋದನ್ನು ಕೂಡ ಏನು ಮಾಡ್ತಾರಲ್ಲ ಹೇಳ್ತಾರೆ ರಾಗಿ ಶ್ರೇಷ್ಠ ಆಹಾರ ಅಥವಾ ಬಡವರ ಆಹಾರ ಅಂತ ಗುರುತಿಸಿ ಆ ಕತೆ ರಾಮಧಾನ್ಯ ಚರಿತೆಯಲ್ಲಿ ಬರುತ್ತಿದೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾರೆ. ಅಕ್ಕಿ ಶ್ರೀಮಂತರ ಆಹಾರ ಅನ್ನುವಂಥ ಮಾತನ್ನು ಕೂಡ ಏನು ಮಾಡ್ತಾರಲ್ಲಿ ಹೇಳ್ತಾರೆ. ಈ ರಾಮಧಾನ್ಯ ಚರಿತೆಯಲ್ಲಿ ಒಂದು ನಾವು ಗಮನಿಸಬೇಕು ಆತ್ಮೀಯ ಏನಂದರಲ್ಲಿ ಕನಕದಾಸರು ಹೇಳುವಂಥ ವಿಷಯವೇ ಬೇರೆ ಆಗಿದೆ. ಇಲ್ಲಿ ಅಕ್ಕಿ ಮತ್ತು ರಾಗಿಯನ್ನು ನೆಪವಾಗಿಟ್ಟುಕೊಂಡು ಏನು ಮಾಡ್ತಾರಲ್ಲಿ ಅವರಲ್ಲಿ ಆಗಿನ ಕಾಲದಲ್ಲಿ ನಡೆಯುತ್ತಿರುವಂಥ ಈ ಜಾತಿ ಭೇದವನ್ನು ಕುರಿತು ಆಮೇಲೆ ಮೇಲು ಕೀಳು ಸಂಘರ್ಷವನ್ನು ಕುರಿತು ಈ ಕಥೆಯ ಮೂಲಕ ನಮ್ಮ ನಿಮಗೆಲ್ಲ ತಿಳಿಯಪಡಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ರಾಗಿ ಬಡವರ ಆಹಾರ, ಅಕ್ಕಿ ಶ್ರೀಮಂತರ ಆಹಾರ. ಆಗಿನ ಕಾಲದಲ್ಲಿ ಕೂಡ ಈ ಬಡವ ಶ್ರೀಮಂತ ಎಂಬ ವರ್ಗ ಸಂಘರ್ಷ ಇತ್ತು, ಮೇಲು ಕೀಳು ಎಂಬ ತಾರತಮ್ಯ ಇತ್ತು. ಅದನ್ನು ಕುರಿತು ಏನು ಮಾಡ್ತಾರೆ ಈ ಕೃತಿಯಲ್ಲಿ ಹೇಳುವಂಥ ಪ್ರಯತ್ನವನ್ನು ಈ ಕನಕದಾಸರು ಮಾಡ್ತಾ ಇದ್ದಾರೆ. ಇನ್ನೊಂದು ಹೇಳಬೇಕಂದ್ರೆ ಈ ಕನಕದಾಸರು ಹೆಂಗಿದ್ರೆ ದಾಸರಲ್ಲಿಯೇ ಶೂದ್ರದಾಸರೆಂದರೆ ಕನಕದಾಸರು, ದಾಸರಲ್ಲಿ ಶೂದ್ರದಾಸರೆಂದರೆ ಕನಕದಾಸರು. ಅವ್ರಿಗೂ ಕೂಡ ಅದರ ಅನುಭವ ಆಗಿದೆ. ಯಾವುದಂದ್ರೆ ಇಲ್ಲಿ ಈ ತಾರತಮ್ಯದ ಭೇದ ಭಾವದ ಅನುಭವ ಅವ್ರಿಗೂ ಕೂಡ ಆಗಿದೆ. ಒಂದ್ಸಲ ಕನಕದಾಸರು ಕೂಡ ಉಡುಪಿ ಶ್ರೀಕೃಷ್ಣನಲ್ಲಿ ಹೋಗಿ ದರ್ಶನವನ್ನು ಬಯಸ್ತಾ ಇದ್ದಾರೆ. ಅವರಿಗೆ ದರ್ಶನ ಕೃಷ್ಣನ ದರ್ಶನ ಯಾರೂ ಮಾಡಲಿಕ್ಕೆ ಕೊಡೋದಿಲ್ಲ. ಆವಾಗೇನು ಮಾಡ್ತಾರೆ ಅವರ ಅನನ್ಯ ಭಕ್ತಿಯಿಂದ ಶ್ರೀಕೃಷ್ಣನನ್ನು ಕುರಿತು ಹಿಂದುಗಡೆ ನಿಂತುಕೊಂಡು ಬಾಗಿಲನ್ನು ತೆರೆದು ಸೇವೆಯನ್ನು ಕೂಡ ಹರಿಯೋ ಎಂಬ ಕೀರ್ತನೆಯ ಮೂಲಕ ಆ ಭಗವಂತನನ್ನು ಪ್ರಾರ್ಥಿಸ್ತಾರೆ. ಆ ಭಗವಂತನನ್ನು ಪ್ರಾರ್ಥಿಸಿದಾಗ ಶ್ರೀಕೃಷ್ಣ ತಿರುಗಿ ನಿಂತು ಅವರಿಗೆ ದರ್ಶನವನ್ನು ಕೊಟ್ಟ ಅನ್ನುವಂಥ ಮಾತನ್ನು ಕೂಡ ನೋಡ್ತಾ ಇದ್ದೇವೆ. ಶ್ರೀಕೃಷ್ಣ ಅವರಿಗೆ ತಿರುಗಿ ನಿಂತು ದರ್ಶನ ಕೊಟ್ಟಿದ್ದರಿಂದ ಏನಾಗ್ತದೆ ಒಂದು ಕಿಂಡಿ ಉಂಟಾಗ್ತದೆ. ಅದನ್ನು ಯುವತಿಯು ಕೂಡ ಕನಕನ ಕಿಂಡಿ ಅಂತ ಕೂಡ ಏನು ಮಾಡ್ತಾರೆ ಕರಿತಾ ಇದ್ದಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ನೋಡಿಲ್ಲ, ಅದಕ್ಕಾಗಿ ಈ ರಾಮಧಾನ್ಯ ಚರಿತೆ ಏನಾಗಿದೆ ಇಲ್ಲಿ ಅಕ್ಕಿ ಮತ್ತು ರಾಗಿ ನೆಪವಾಗಿಟ್ಟುಕೊಂಡು ವರ್ಗ ಸಂಘರ್ಷದ ಕುರಿತು ಏನು ಮಾಡ್ತಾರೆ ಇಲ್ಲಿ ಅವರ ಕಥೆಯನ್ನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ. ಇದು ಕೂಡ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾದಂಥ ಒಂದು ಕೃತಿ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ ಇದ್ದೇವೆ. ಇನ್ನು ಹರಿಭಕ್ತಿ ಸಾರ, ಹರಿಭಕ್ತಿ ಸಾರ ಅವರು ಶ್ರೀಕೃಷ್ಣನನ್ನು ಕುರಿತು ಬರೆದಂಥ ಭಕ್ತಿಯ ಪದ್ಯಗಳು. ಇದರಲ್ಲಿ ಏನದಂದ್ರೆ ಶ್ರೀಕೃಷ್ಣನನ್ನು ಕುರಿತು ಬರೆದಂಥ ಭಕ್ತಿಯ ಪದ್ಯಗಳು 110 ಪದ್ಯಗಳು ಭಾಮಿನಿ ಷಟ್ಪದಿಯಲ್ಲಿ ಇವೆ ಅನ್ನೋದನ್ನು ಕೂಡ ಏನು ಮಾಡ್ತೇವೆ ನಾವು ಏನು ನೋಡ್ತಾರೆ ಹರಿಭಕ್ತಿ ಸಾರ ಶ್ರೀಕೃಷ್ಣನನ್ನು ಕುರಿತು ಬರೆದಂಥ 110 ಭಾಮಿನಿ ಷಟ್ಪದಿಯ ಪದ್ಯಗಳು ಈ ಕೃತಿಯಲ್ಲಿ ಇರುವೆ ಅನ್ನೋದನ್ನು ಕೂಡ ಏನು ಮಾಡ್ತಾರೆ ಹೇಳ್ತಾರೆ. ಇನ್ನೊಂದಿಲ್ಲಿ ನಾವು ಗಮನಿಸಬೇಕು ಆತ್ಮ ವಿದ್ಯಾರ್ಥಿಗೆ ಏನಂದರೆ ಈ ಹರಿಭಕ್ತಿ ಸಾರವನ್ನು ಕನ್ನಡದ ಭಗವದ್ಗೀತೆ ಅಂತ ಕರಿತಾ ಇದ್ದಾರೆ. ಇದನ್ನು ನೆನ್ಪಿಟ್ಕೋಬೇಕು ನೀವು. ಹರಿಭಕ್ತಿ ಸಾರವನ್ನು ಏನಂತ ಕರಿತಾರೆ ಕನ್ನಡದ ಭಗವದ್ಗೀತೆ ಅನ್ನೋದನ್ನು ಕೂಡ ಕರಿತಾ ಇದ್ದಾರೆ ಅನ್ನೋದನ್ನು ಕೂಡ ಮಾಮೂಲಿ ನೋಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ನೃಸಿಂಹಹಸ್ತವ ಅಂತೇಳಿ ಈ ಕೃತಿ ನಮಗೆ ಉಪಲಬ್ಧ ಇಲ್ಲ. ನಮಗೆ ಉಪಲಬ್ಧ ಇರುವು ಒಟ್ಟು ಈ 4 ಕೃತಿಗಳು ಮಾತ್ರ. ಒಂದು ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ. ಈ ರೀತಿಯಾಗಿ ಒಟ್ಟು ಅವರು 4 ಕೃತಿಗಳ ಉಪಲಬ್ಧ ಇವೆ. ಈ 4 ಕೃತಿಗಳನ್ನು ಬರೆದಿದ್ದರಿಂದಾಗಿ ಕನ್ನಡ ಸಾಹಿತ್ಯದಲ್ಲಿ ಕನಕದಾಸರಿಗೊಂದು ಉನ್ನತವಾದ ಶ್ರೇಷ್ಠವಾದ ಸ್ಥಾನಮಾನ ಇದೆ. ಹೀಗಾಗಿ ಅವರು ಉತ್ತಮ ಸಾಹಿತಿಯಾಗಿ ಕೂಡ ಗುರುತಿಸಲ್ಪಟ್ಟಿದ್ದಾರೆ ಕನ್ನಡ ಸಾಹಿತ್ಯದಲ್ಲಿ. ಅದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಕೀರ್ತನಕಾರರಾಗಿ ಗುರುತಿಸಲ್ಪಟ್ಟು ಸುಮಾರು 316 ಕೀರ್ತನೆಗಳನ್ನು ರಚಿಸಿ ಅವರೊಬ್ಬ ಉತ್ತಮ ಕೀರ್ತನಕಾರರಾಗಿಯೂ ಗುರುತಿಸಲ್ಪಟ್ಟಿದ್ದಾರೆ ಎನ್ನುವುದನ್ನು ಕೂಡ ಏನು ಮಾಡ್ತೇವೆ ನಾವಿಲ್ಲಿ ನೋಡ್ತೇನೆ. ಆಗಲೇ ಮೊದಲಿಗೆ ನಾನು ನಿಮಗೆ ಹೇಳಿದೆ ಕನಕದಾಸರು ಅವರ ದಾಸರಷ್ಟೇ ಅಲ್ಲದೆ
ದಾಸರಾಗಿಯೂ ಸಾಹಿತಿಯಾಗಿಯೂ ದಾರ್ಶನಿಕರಾಗಿಯೂ ಕವಿಯಾಗಿಯೂ ಆಡಳಿತಗಾರರಾಗಿಯೂ ಕೂಡ ಗುರುತಿಸಲ್ಪಟ್ಟಿದ್ದಾರೆ ಅನ್ನೋದನ್ನು ಕೂಡ ಏನು ಮಾಡ್ತೀವಿ ನಾವಿಲ್ಲಿ ನಿಮಗೇನು ಮಾಡ್ತಾ ಇದೆ ಹೇಳ್ತಾ ಇದ್ದೀವಿ. ಇನ್ನು ಇಷ್ಟೆಲ್ಲ ಅವರ ಪರಿಚಯದ ಬಗ್ಗೆ ಆಯಿತು. ಇನ್ನು ಮುಂದಿನ ತರಗತಿಯಲ್ಲಿ ನಾವು ಈ ಪದ್ಯವನ್ನು ಕುರಿತು, ಈ ಪದ್ಯದಲ್ಲಿ ಯಾವ ರೀತಿಯಾಗಿ ನಮಗೆ ಅವರು ತಿಳುವಳಿಕೆಯನ್ನು ನೀಡ್ತಾರೆ, ಸಮಾಜವನ್ನು ಕುರಿತು ಹೇಳ್ತಾ ಇದ್ದಾರೆ, ಗಂಡು ಹೆಣ್ಣನ್ನು ಕುರಿತು ಹೇಳ್ತಾ ಇರೋದು ಅದನ್ನೆಲ್ಲವನ್ನು ಕೂಡ ನಾವು ಮುಂದಿನ ತರಗತಿಯಲ್ಲಿ ಮತ್ತೆ ನಾವು ನೀವು ಭೇಟಿಯಾಗಣ. ಅಲ್ಲಿಯವರೆಗೆ ತಮಗೆಲ್ಲರಿಗೂ ಧನ್ಯವಾದಗಳು.